ಮನೆ ಮನ ಮೆಚ್ಚಿದ ನನ್ನ ಮಗ ದೀಪು. ಹೇಳ್ಕೊಳಕ್ ಹೆಮ್ಮೆ ಅಂತ ಅನ್ಸುತ್ತೆ. ಈಗಾದ್ರೂ ಸಹ ಮನೆ ಒಳಗೆ ಬಂದ್ರೆ ನಮ್ಗೆ ಹೆಂಗ್ ಬೇಕೋ ಹಂಗೆ ಮಾತಾಡ್ಕೊಂಡು ಎಲ್ಲಾ ತರದ ಅಡುಗೆಗಳನ್ನು ಕಲ್ತ್ ಮಾಡಾಕ್ತಾನ ಅವನು. ಆ ಥರ ಒಂದು ಪ್ರೀತಿಯ ವ್ಯಕ್ತಿ. ಎಲ್ಲೇ ಹೋಗ್ಲಿ, ಎಷ್ಟೇ ದೂರದಲ್ಲಿರ್ಲಿ, ದಿನ ಒಂದು ಫೋನ್ ಮಾಡಿ ಮಾತಾಡೋದು, ವಿಡಿಯೋ ಕಾಲ್ ಮಾಡಿ ಮಾತಾಡೋದು, ಇದೆಲ್ಲ ನೆನೆಸುವಾಗ ಅವನ ಬಗ್ಗೆ ತುಂಬ ಹೆಮ್ಮೆ ಅನ್ಸುತ್ತೆ. ಅಮ್ಮ ಅಮ್ಮ ಓ ನನ್ನ ಅಮ್ಮ, ಅಮ್ಮ ಅಮ್ಮ ಓ ನನ್ನ ಅಮ್ಮ, ನೀನು ನುಡಿದಂತ ಲಾಲಿಯೊಂದ ಎಂದು ಮರೆಯಲ್ಲ ನಿನ್ನ ಕಂದ. ನಿನ್ನ ಮಡಿಲಲಿ ಮತ್ತೆ ಮಲಗುವ ಆಸೆ ಮಗುವಿನ ಹಾಗೆ, ನನ್ನ ತಲೆಯನ್ನು ಮತ್ತೊಮ್ಮೆ ನೀ ಸವರಬೇಕು. ಅಮ್ಮ ನನ್ನ ಹಣೆ ಮೇಲೆ ಬಾನಿಂದ ಸಿಹಿ ಮುತ್ತ ನೀಡೊಂದು ಸಾಕು. ಅಮ್ಮ ಅಮ್ಮ ಓ ನನ್ನ ಅಮ್ಮ, ಜನ್ಮದಾತೆ ಓ ನನ್ನ ಅಮ್ಮ. ಆ ನಿನ್ನ ಮಮತೆ ಈ ಬಾಳ ಹಣತೆ ಕಲಿಸಿ ಕೊಟ್ಟೆ ನೀ ನಂಗೆ ನಗಲು. ಎಲ್ಲಿದ್ದರೂನು ಹೇಗಿದ್ದರೂನು ಹಿಡಿದೆ ನಡೆವೆ ನಾನಿನ್ನ ಬೆರಳು. ನಿನ್ನ ಸೆರಗಲಿ ಮತ್ತೆ ಅಡಗುವ ಆಸೆ ಮಗುವಿನ ಹಾಗೆ. ಕಣ್ಣ ಮುಚ್ಚಾಲೆ ಆಡೋಣ ಬಾಮ್ಮ, ಹೀಗೆ ನನ್ನ ಬಿಟ್ಟು ಯಾಕೆ ಹೋದೆ. ನಿನ್ನ ಕಥೆಯಲ್ಲಿ ಬಂದ ಚಂದ ಮಾಮ ಮರಳಿ ಬೇಕಾಗಿದೆ. ಸ್ವಲ್ಪ ತುಂಟತನ ಗಂಡು ಮಕ್ಕಳಲ್ಲೋ ಮಾಡ್ತಾರೆ, ಆದ್ರೆ ಅವನಿಗೆ ಒಂದು ಗಾಯ ಆದ್ರೆ ಅದಾದ್ರೆ ಯಾವ ಒಂದು ಕೇರು ಇಲ್ಲ. ನಾವೇ ತಲೆ ಸುತ್ತ ಬೀಳ್ಬೇಕು ಅವನ್ ಗಾಯ ನೋಡ್ಕೊಂಡು, ಆದ್ರೆ ಅವನ್ ಮಾತ್ರ ಕೇರ್ ಮಾಡ್ತಿರ್ಲಿಲ್ಲ. ಆ ಥರ ಒರಟಾಗಿಯೇ ಬೆಳೆದ. ಅಮ್ಮ ಅಮ್ಮ ಬಾರೆ ಅಮ್ಮ, ನೀನು ಇರದೆ ಬಲುಬೋರು ಅಮ್ಮ. ಪಾಪು ನನ್ನ ಮುತ್ತು ದೀಪು, ನೋಡು ನಾನು ನಿನ್ನಲ್ಲೇ ಇರುವೆ. ನಂದೊಂದು ಆಸೆ ಪೂರೈಸು ಕೂಸೆ, ಎಂದು ನೀನು ಅಳಬೇಡ ಮಗುವೆ. ನಿನ್ನ ಹೃದಯದಲ್ಲಿರುವೆ, ಹೆಜ್ಜೆಯಲ್ಲಿರುವೆ ಎಂದಿಗೂ ಹೀಗೆ. ಉಸಿರು ಎನ್ನುವುದು ಕೊನೆಗೊಮ್ಮೆ ನಿಲ್ಲುವುದು, ಅದರ ಹೆಸರೇನೆ ಸೃಷ್ಟಿ ಲೀಲೆ. ನೆನಪು ಒಂದೇನೆ ಸಾವಿರದೆ ಬದುಕುವುದು, ಜೀವ ಹೋದ ಮೇಲೆ. ಕಂದ ಕಂದ ನನ್ನ ಮುತ್ತು ಕಂದ, ಎಂದು ನಗುತ್ತಾ ನೀ ಬಾಳು ಕಂದ. ನಿನ್ನ ಮಾತು ಕೇಳುವೆ ಅಮ್ಮ, ನಗುತ್ತಲೇ ಇರುವೆ ಓ ನನ್ನ ಅಮ್ಮ. ಹೇಗಿದ್ಯಾ ಕಂದ? ನಾನು ಜೊತೆಗಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ಯಾ? ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ನೋಡು. ನಿನ್ ಮೇಲೆ ಯಾರ ದೃಷ್ಟಿನೂ ಬೀಳದೆ ಇರ್ಲಿ. ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ ಮಗ.
ನಾನು ಯಾವಾಗಲೂ ನಿನ್ನ ಬೆನ್ನ ಹಿಂದೆನೇ ಇರ್ತೀನಿ. ಹೀಗೆ ನಗ್ತಾ ನಗಿಸ್ತಾ ಖುಷಿಯಾಗಿರು ಕಂದ. ಸರ್, ಇದುವರೆಗೂ ಏನು ಒಂದು ಪುಟ್ಟ ಮಗು ಮತ್ತು ಕಲಾವಿದರು ಅಭಿನಯಿಸಿದರು, ಇದು ತಮ್ಮ ಇಡೀ 11 ವರ್ಷದ ಹೈಯೆಸ್ಟ್ ಪಾಸಿಬಲ್ ಡೆಡಿಕೇಷನ್ಗೆ ತಂಡದವರು ಕೊಟ್ಟಿರೋ ಒಂದು ಪುಟಾಣಿ ಗಿಫ್ಟ್ ಸರ್. ಮ್ಯಾಕ್ಸಿಮಮ್ ನೋಡಿದಿರಿ ಈ ವರ್ಷ ಸಿನಿಮಾ ಮ್ಯಾಕ್ಸ್, ಅಭೂತಪೂರ್ವ ಯಶಸ್ಸು, ಜೊತೆಗೆ ಅಮ್ಮ ವಿದಾಯ ಹೇಳಿದ್ದು, ಒಂದು ದೊಡ್ಡ ಮ್ಯಾಕ್ಸಿಮಮ್ ಖುಷಿ ಆದರೆ ಇನ್ನೊಂದು ಮ್ಯಾಕ್ಸ್ ದುಃಖ. ತುಂಬ ಜನಮನ್ನಣೆ ಗಳಿಸಿರೋ ಸೀಸನ್ ಇದು. ಶಿಳ್ಳೆ ಚಪ್ಪಾಳೆಗಳ ಸುರಿಮಳೆ ನೋಡಿದ್ದೀರಾ ಮ್ಯಾಕ್ಸಿಮಮ್, ಏರಿಳಿತಗಳನ್ನು ನೋಡಿದಿರಿ. ಇದನ್ನೆಲ್ಲ ವಿಟ್ನೆಸ್ ಮಾಡಿರೋದು ತಾಯಿ. ಅವರ ನೆನಪಿಗೆ ಇಡೀ ತಂಡ ಅವರ ಎಫರ್ಟ್ನ ತೋರಿಸಿದ್ರು. ಒಂದು ತಾಯಿ ಇಲ್ಲದೆ ಒಂದು ಕೂಸು ನಡೆಸ್ಕೊಡ್ತಿರೋ ಗ್ರ್ಯಾಂಡ್ ಫಿನಾಲೆ ಇದು. ಆ ಕೂಸಿಗೆ ಮತ್ತೊಮ್ಮೆ ರಾಯಿರ್ತದೆ. ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಇದುವರೆಗೂ ನೀವು ಕೇಳಿರೋ ಹಾಡು ಅಮ್ಮ ಪೋರ್ಷನನ್ನು ಹಾಡಿದ್ದು ಸುದೀಪ್ ಅವರ ಮಗಳು. ಉಸಿರು ಎನ್ನುವುದು ಕೊನೆಗೊಮ್ಮೆ ನಿಲ್ಲುವುದು, ಅದರ ಹೆಸರೇನೇ ಸೃಷ್ಟಿ ಲೀಲೆ. ನೆನಪು ಒಂದೇನೇ ಸಾವಿರದೆ ಬದುಕುವುದು, ಜೀವ ಹೋದ ಮೇಲೆ. ಕಂದ ನನ್ನ ಮುದ್ದು ಕಂದ, ಎಂದೂ ನಗುತ್ತಾ ಬಾಳೋ ಕಂದ. ಇಲ್ಲಿ ಮತ್ತೆ ಬಿಗ್ ಬಾಸ್ ತಂಡ ಕೊಟ್ಟಿರೋ ಒಂದು ಪುಟಾಣಿ ಗಿಫ್ಟನ್ನ ನಿಮ್ಮ ಸನ್ನಿಧಿಗೆ ಕೊಡ್ತಿದ್ದೀನಿ ಸರ್. ಏನಿದೆಯಾ ಕಂದ, ನಾನು ಜೊತೆಗಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ಯಾ? ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ನೋಡು. ನಿನ್ನ ಮೇಲೆ ಯಾರ ದೃಷ್ಟಿನೂ ಬೀಳದೆ ಇರಲಿ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ ಮಗ. ನಾನು ಯಾವಾಗಲೂ ನಿನ್ನ ಬೆನ್ನ ಹಿಂದೆನೇ ಇರ್ತೀನಿ.